ನೆತ್ತಿ ಮೇಲೆ ರಣ ಬಿಸಿಲು, ಎಲ್ಲಿ ನೋಡಿದ್ರು ಭೀಕರ ಭರ ತಾಂಡವ, ಹನಿ ಹನಿ ನೀರಿಗೂ ಹಾಹಾಕಾರ. ಇಂಥದ್ದೇ ಪರಿಸ್ಥಿತಿ ಗಡಿ ಜಿಲ್ಲೆಯ ಆ ಗ್ರಾಮದಲ್ಲಿ ಕಂಡು ಬಂದಿದೆ. ಈ ಗ್ರಾಮದಲ್ಲಿ ದಿನನಿತ್ಯ ಕುಡಿಯೋ ನೀರಿಗಾಗಿ ಅಲ್ಲಿನ ಜನ ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಆ ಕುರಿತ ಒಂದು ವರದಿಗಿದೆ, ಬನ್ನಿ ನೋಡೋಣ. ತಳ್ಳು ಗಾಡಿಯಲ್ಲಿ ಕೊಡ ಇಟ್ಕೊಂಡು ತಳ್ಳುತ್ತಿರುವ ಮಹಿಳೆಯರು, ಟ್ಯಾಂಕ್ ಮುಂದೆ ಜನರ ಸಾಲು ಸಾಲು, ಹನಿ ನೀರಿಗೆ ಕಾಯುತ್ತಿರುವ ಮಕ್ಕಳು, ವೃದ್ಧರು. ಬಾಗಲಕೋಟೆ ಜಿಲ್ಲೆ ಇಳಕಲ್ ತಾಲೂಕಿನ ನಂದವಾಡಗಿ ಗ್ರಾಮದಲ್ಲಿ ಜೀವಜಲಕ್ಕೆ ಹಾಹಾಕಾರ ಶುರುವಾಗಿದೆ. ಗ್ರಾಮದಲ್ಲಿ ಒಟ್ಟು 7 ಬೋರ್ವೆಲ್ಗಳ ಪೈಕಿ 4 ಬೋರ್ವೆಲ್ಗಳು ಬತ್ತಿ ಹೋಗಿವೆ. ಗ್ರಾಮಸ್ಥರು ಟ್ಯಾಂಕ್ಗಳ ಮುಂದೆ ಬಿಂದಿಗೆ ಇಟ್ಕೊಂಡು ಹನಿ ನೀರಿಗೆ ಕಾಯುತ್ತಿದ್ದಾರೆ. ನೀರ ಇಲ್ರಿ, ಕೂಳ ತಿಂದಿಲ್ರಿ ನಾವು. ನೀರಿನ ಸಂಬಂಧ ಒಣ ನೀರು ಕುಡ್ದೀವಿ. ಬರೀ ನೀರು ಹೊರಕಾಗೇನೆ ನಿಂತು ಬಿಟ್ಟಿವಿ ನೋಡ್ರಿ. ಮಾತು ಇನ್ನೊಂದಿಲ್ಲ ಮುನ್ನೊಂದಿಲ್ಲ. ಯಾರು ಆರಿಸಿ ಬಂದ್ರು ಇಷ್ಟ ಐತಿ ಇವ್ರ ಹಣೆ ಬರ. ಒಬ್ಬರ್ಲಿಂದಾರೆ ಸುಧಾರಣೆ ಇಲ್ರಿ. ಒಂದು ಟ್ಯಾಂಕ್ ಕಟ್ಸಿದ್ರಿ ಅಲ್ಲಿ ಮ್ಯಾಲೆ ಐತ್ರಿ, ಅಲ್ಲಿ ಆ ಟ್ಯಾಂಕಿಗೆ ನೀರು ಬಿಡಲಿಲ್ಲ. ಊರು ದೊಡ್ಡದಾಗೆಲ್ಲ ನೀರಿನ ಸಮಸ್ಯೆ ಇರ್ತೈತ್ರಿ. ಆ ಟ್ಯಾಂಕಿ ನೀರು ಬಿಟ್ಟು ಪ್ಲಾಟಿಗೆ ಕೊಡ್ಬೇಕಿಲ್ರಿ. ನೀರ ಇಲ್ರಿ, ಅದನ್ನ ಎದಕ್ಕೆ ಕಟ್ಟಿಸ್ಬೇಕ್ರಿ? ನೀರ್ ಬಿಡಂಗಿದ್ರೆ ಕಟ್ಟಿಸ್ಬೇಕು, ಅದಕ್ಕೆ ನೀರ ಇಲ್ರಿ ಮೇನ್. ನಂದವಾಡಗಿ ಗ್ರಾಮದಲ್ಲಿ 10,000ಕ್ಕೂ ಹೆಚ್ಚು ಜನಸಂಖ್ಯೆ ಇದೆ. ಗ್ರಾಮ ಪಂಚಾಯಿತಿ ಸದಸ್ಯರು ನೀರಿನ ಬವಣೆಯನ್ನ ತೀರಿಸುವಲ್ಲಿ ಫೇಲ್ಯೂರ್ ಆಗಿದ್ದಾರೆ ಅಂತ ಜನರು ಆರೋಪಿಸುತ್ತಿದ್ದಾರೆ. ಮಳೆ ಇಲ್ಲದೆ ಅಂತರ್ಜಲ ಕುಸಿದು ಬೋರ್ವೆಲ್ಗಳು ಇದ್ದು ಇಲ್ಲದಂತಾಗಿವೆ. ಇನ್ನು ಗ್ರಾಮವನ್ನ ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆ ವ್ಯಾಪ್ತಿಗೆ ಒಳಪಡಿಸಿದ್ದು 10 ವರ್ಷಗಳಾದರೂ ಯಶಸ್ವಿಯಾಗಿಲ್ಲ. ಸಮರ್ಪಕ ನೀರು ಸಿಗದೆ ಜನರು ರೊಚ್ಚಿಗೆದ್ದಿದ್ದು, ಕೂಡಲೇ ನಮಗೆ ಪ್ರತಿನಿತ್ಯ ನೀರು ಪೂರೈಸಬೇಕು ಎಂದು ಆಗ್ರಹಿಸಿದ್ದಾರೆ. ನಂದವಾಡಿ ಗ್ರಾಮಕ್ಕೆ ಕುಡಿಯುವ ನೀರಿನ ಅಭಾವ ಭಾಳ ಐತಿ. ಯಾವ ಪಕ್ಷದವ್ರು ಬಂದರೂ ನಮ್ಮ ಹುಣಗುಂದ ತಾಲೂಕು ಕಡೆಹಳ್ಳಿ ಮತ್ತು ಬಾಗಲಕೋಟೆ ಜಿಲ್ಲೆಯ ಕಡೆಹಳ್ಳಿ ಇದು ಎಲ್ಲ ಯಾವ ಜನಪ್ರತಿನಿಧಿಗಳು ಬಂದರೂ ಇದನ್ನು ನಿರ್ಲಕ್ಷ್ಯ ಮಾಡ್ಯಾರ. ಭಾಳ ದಿವಸ ಆಯ್ತು. ಈಗ ನಾವು ಅನೇಕ ವರ್ಷಗಳಿಂದ ನೀರಿನ ಬಗ್ಗೆ ಹೋರಾಟ ಮಾಡಿದರೂ ಕೂಡ ಜನಪ್ರತಿನಿಧಿಗಳಲ್ಲಿ ಮತ್ತು ಅಧಿಕಾರಿಗಳಾಗಲಿ ಜಿಲ್ಲಾ ಪಂಚಾಯತಿಯಿಂದ ಹಿಡ್ಕೊಂಡು ಎಲ್ಲ ಡಿಸಿವರೆಗೂ ಮನವಿ ಕೊಟ್ಟರು ಕೂಡ ಇನ್ನುವರೆಗೂ ನಮಗೆ ನೀರಿನ ಸಮಸ್ಯೆ ನಿಗಿಸೋಕ್ಕಾಗಿಲ್ಲ. ಬೇಸಿಗೆ ಬಿರು ಬಿಸಿಲಲ್ಲಿ ಬರದ ಛಾಯೆ ನೀರಿಗೆ ಹಾಹಾಕಾರ ತಂದೊಡ್ಡಿದೆ. ಅಧಿಕಾರಿಗಳು ಜನಪ್ರತಿನಿಧಿಗಳು ಆದಷ್ಟು ಬೇಗ ನೀರಿನ ಬವಣೆಯನ್ನ ನೀಗಿಸುತ್ತಾರೋ ಇಲ್ಲವೋ ಅನ್ನೋದನ್ನ ಕಾದು ನೋಡಬೇಕಿದೆ. ಸಿದ್ದು ದುತ್ತಾರಂಗಾವಿ, ರಿಪಬ್ಲಿಕ್ ಕನ್ನಡ, ಬಾಗಲಕೋಟೆ.